परशुराम गे स्वागत कोरती 22 मार्च एप्रील नड़ेलिदे अदी प्रथम भाषे कन्नडदल्ली नावेनता पैसिंग पैकेज वीडियो सरणी हाँता इू कूड़ा फस्ट लैंग्वेज कन्नडदल्ली भाला इंपार्टेंट आगे क्वेश्चन कवर्मी निम्हे भाला यूसफुल आगदी वीडियो कोनेवर्गू नोड़ी वसबरे चानल सब्सक्राइब बेल आइकॉन ओत्ती बरतकंत वीडियो नोटिफिकेशन तक मुझे सिगुत्ते परीक्षे मुगियोवर्गू कूड़ा डेली ना पासिंग पैकेज वीडियो हाँती निरीक्षेन नोड़ी उत्तम अंक अंत फस्ट लैंग्वेज कन्नडदल्ली इंपार्टेंट क्वेश्चन यावंत नोड़ा इले फस्ट आगे ना युद्ध पाठदा वो ईदू क्वेश्चन तुम इंपार्टेंट आगे क्वेश्चन तावु स्वल्प नोड़कोड़ी अदरली फस्ट क्वेश्चन बंदेन अरे राहिल यार अंत प्रश्न ओके सो राहिल यार अंतर्रे राहिल डॉक्टर प्रश्न एर राहिल तुर्त पर्स्थित निर्वहणे भद्रवा ऐनू हिड़क सो राहिल तुर्त पर्स्थित भद्रवा शस्त्रचिकित्सा सामान पेटे इक प्रश्ने गड़ी प्रदेश ब्लॉकआउट नियम एत पाल सो रात्रि वे विमान दाड़ रक्षलू प्रश्ने नाकु राहिल मुदुकिया एदुरिगे नुडिद गंभीरवाद मातु यावुदु नानु युद्ध माडुव मूर्खर कडेवनल्ल संकष्टक्कीडाद मनुष्यर कडेवनु अंत हेळ्तने ऐदने प्रश्ने इदे युद्धद बग्गे मुदुकिया अभिप्रायवेनु अंत इदे सो इदु कूड इंपार्टेंट आगिरतक्कंतद्दु उत्तर बंदुबिट्टु एल्लरिगू देहक्कू मनस्सिगू गाय माडुवदे युद्धद परि अंतकंतदे मुदुकिया अभिप्राय इत्तु इवु युद्ध पाठद इंपार्टेंट क्वेश्चन्स इन नोडोण मुंदे एरडने पाठ शबरि पाठद बंतु सो फस्ट क्वेश्चन बंदू श्रीराम ते हूँ बंदू दशरथ महाराज एरने प्रश्ने श्रीराम समर्पू शबरी ऐन संग्रह हू हण्णु तली लते मधुपर्क प्रश्ने मतंगाश्रम वास्तविद तपस्वी यार अंत प्रश्न सो अद्र उत्तर बंदू यारप अरे शबरी अतकु नाकने प्रश्न राम लक्ष्मण मतंगाश्रम के हमलो सूची यार उत्तर धनु महर्षि प्रश्ने ईद शबरी गीत नाटक कर्तृ यारू इदे सो उत्तर बंदू पूति नरसिंहाचार अंत सरी उत्तर होगा मुदे मुदे मूरने पाठ बंदू मूरने पाठद लंडन नगर प्रश्ने वो लंडन रस्ते जनर निोद्यजी व्यवस्थे ऐन अल्मारे भूगर्भदली गाड़िया वैद्ध नेलसन मूर्ति इतक स्थल हेसरू अब बंदू ट्राफल गार स्वेट अतकु प्रश्ने वेस्ट मिनिस्टर अबे यार स्मारक अब सत्वर स्मारक अतकु आंग्ल साम्राज्य वैभव कंत ओन यूंत को अब लंडन नगर चेरिंग क्रास अतकु सरी उत्तर प्रश्ने नाकु भाग्यशिल्पी पाठ इतने नो सो अदरली फस्ट क्वेश्चन बंदू नावड़ी कृष्णराज वडेयर यहा पट्टाभिषिक्तर 1895 नावड़ी कृष्णराज वडेयर याद कंकनबद्धर मैसूर राज्य सर्वतोमुख अभिवृद्धि के प्रश्ने एशिया खंडदल मोदल आरंभिसिद जल विद्युत योजना यावुदु अदु बंदू शिवन समुद्र जल विद्युत योजना प्रश्ने नाकु ब्रिटिश सरकार विश्वेश्वरय्य अवरिगे यहा पदवियन्नु सरी उत्तर बंदू सर अंत पदवियन ऐनमाप अरे ब्रिटिश सरकारदवरु प्रश्ने ईद विश्वेश्वरय्य अवरन्न दीवानरागि नेमिसिदवरु यारु अंत इदे प्रश्ने आरु बंदू विश्वेश्वरय्य अवरु हुट्टुहब्बद नेनपिगागि यहा दिनाचरणे आचरिसुत्तारे इंजिनियर दिनाचरणे ईदने प्रश्न उत्तर कमेंट बॉक्स पिन अंत हेती प्रश्ने मुद्दे प्रश्ने हमें गद्यपाठ ईद अक्षर सो मोदे नो इंदा ना फल को अंशू भूमि बिंद बीज यदे बिंद अक्षर मने मंचम यार अंत सो उत्तर बंदू ग्राम देवते मने मंचम कथे कवि यार उत्तर बंदू कवि सिद्धलिंगय्य प्रश्ने नाकु शिवानुभव शब्दकोश पुस्तक बरदू यार सो उत्तर बंदू हलकट्टियवर ईद वचनकारे देवर प्रज्ञे प्रश्ने आर अशोक पै वृत्ति मनोवृद्ध वैद्यर प्रश्ने देवनूर नेवर यार स्पष्टीक सो छावणी इलाद गुड़ी कारुण्य समतिय बुद्धन इटर इदे नेवर अंत देवनूरवर नंबर सो मुदे हम प्रश्ने संख्य ಹೋಗಕ್ಕಿಂತ ಮುಂಚೆ 6ನೇ ಪಾಠದ ಪ್ರಶ್ನೆಗಳಿದ್ದಾವೆ ಸೋ 6ನೇ ಪಾಠ ಏನಿದೆಪ್ಪ ಅಂದ್ರೆ ವ್ಯಾಘ್ರ ಗೀತೆ ಇದೆ ಮೊದಲ ಪ್ರಶ್ನೆ ಭಗವದ್ಗೀತೆಯನ್ನು ರಚಿಸಿದವರು ಯಾರು ಇದೆ ಸೋ ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು ಪ್ರಶ್ನೆ 7 ಹುಲಿಗೆ ಪರಮಾನಂದವಾಗಲು ಕಾರಣವೇನು ಸೋ ಉತ್ತರ ಬಂದಿತ್ತು ಶಾನುಭೋಗರ ದುಂಡು ದುಂಡಾದ ಶರೀರವನ್ನ ನೋಡಿ ಪ್ರಶ್ನೆ 3 ಶಾನುಭೋಗರಿಗೆ ತಲೆಸುತ್ತಲು ಕಾರಣವೇನು ಇದೆ ನೋಡಿ ಸೋ ಹುಲಿಗೆ ತಮ್ಮ ಮುಖ ದರ್ಶನವಾಗದಂತೆ ತಪ್ಪಿಸಿಕೊಳ್ಳುವ ಡೊಂಬರಾಟದಲ್ಲಿ ಶಾನುಭೋಗರ ತಲೆ ಸುತ್ತಲು ಆರಂಭಿಸಿತು ಪ್ರಶ್ನೆ 4 ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ
ಪ್ರಶ್ನೆ 5 ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿದ್ವು ಅಂತ ಇದೆ ಸೋ ಹಸಿದು ಏನಿದೆ ನೋಡಿ ಅದರ ಬಂದಿಟ್ಟು ಉತ್ತರ ಏನಪ್ಪಾ ಅಂತಂದ್ರೆ ಎಸ್ ವಿಧಿ ಆಹಾರಕ್ಕೆ ಏನನ್ನು ಒದಗಿಸೋದು ಎಂದು ಮಲಗಿದ್ದ ಹುಲಿಯು ಯೋಚಿಸಿತು ಅಂತಕ್ಕಂತದ್ದು ಪ್ರಶ್ನೆ ಇದೆ ಓಕೆ ಇದು 6ನೇ ಪಾಠದ ವ್ಯಾಘ್ರ ಗೀತೆ ಅಂತಕ್ಕಂತ ಪಾಠದ ಪ್ರಶ್ನೆಗಳು ಇದ್ದವು ಇನ್ನು ಮುಂದಿನ ಪಾಠಕ್ಕೆ ಹೋಗೋಣ ಸೋ ಪಾಠ ಯಾವುದಿದೆ ಅಂತಂದ್ರೆ 7ನೇ ಪಾಠ ವನ ಸಾಕ್ಷಿ ಅಂತಕ್ಕಂತ ಒಂದು ಪಾಠ ಅದರಲ್ಲಿ ಫಸ್ಟ್ ಆಗಿರತಕ್ಕಂತ ಕ್ವೆಶ್ಚನ್ ಏನಿದೆ ಅಂತಂದ್ರೆ ವೃಕ್ಷ ಸಾಕ್ಷಿ ಇದೆ ನೋಡಿ ವೃಕ್ಷ ಸಾಕ್ಷಿ ಕಥೆಯನ್ನ ಯಾವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಇದೆ ಸೋ ಸರಿಯಾದ ಉತ್ತರ ಬಂದ್ಬಿಟ್ಟು ದುರ್ಗಸಿಂಹ ಅವರು ಬರೆದ ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆರಿಸಿದ್ದಾರೆ ಪ್ರಶ್ನೆ 2 ದುಷ್ಟ ಬುದ್ಧಿಯು ಧರ್ಮ ಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸುತ್ತಾನೆ ಸೋ ದುಷ್ಟ ಬುದ್ಧಿ ಧರ್ಮ ಬುದ್ಧಿಯ ಮೇಲೆ ಹಣ್ಣಿನ ಕಳ್ಳತನದ ಆರೋಪವನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಹೊರಿಸ್ತಾನೆ ಪ್ರಶ್ನೆ 3 ಧರ್ಮಾಧಿಕರಣರು ಏಕೆ ವಿಸ್ಮಯವನ್ನು ಹೊಂದಿದರು ನೋಡಿ ಉತ್ತರ ಬಂದ್ಬಿಟ್ಟು ಏನಿದೆ ಅಂದರೆ ಧರ್ಮ ಬುದ್ಧಿಯೇ ಹೊನ್ನಮ್ಮ ಕದ್ದಿರುವ ಎಂಬುದಕ್ಕೆ ಅಲ್ಲಿರುವ ವಟರುಕ್ಷಿಯೇ ಸಾಕ್ಷಿಯಾಯಿತೆಂದು ದುಷ್ಟ ಬುದ್ಧಿ ಹೇಳಿದ್ದನ್ನು ಕೇಳಿ ಧರ್ಮಾಧಿಕಾರರು ವಿಸ್ಮಯವನ್ನು ಹೊಂದುತ್ತಾರೆ ಪ್ರಶ್ನೆ 4 ಧರ್ಮ ಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದ ಸೂರ್ಯೋದಯವಾದೊಡನೆ ಧರ್ಮ ಬುದ್ಧಿಯು ದೇವಗುರು ದ್ವಿಜ ಪೂಜೆಗಳು ಮಾಡುತ್ತಾ ಬೆಳಗಿನ ಹೊತ್ತನ್ನು ಕಳಿತಾನೆ ಪ್ರಶ್ನೆ 5 ಧರ್ಮಾಧಿಕರಣರು ವಟರುಕ್ಷ ಸಮೀಪಕ್ಕೆ ಏಕೆ ಬಂದರು ಸೊ ಧರ್ಮ ಬುದ್ಧಿ ಏನು ಮಾಡ್ತಾನಪ್ಪ ಅಂದ್ರೆ ದುಷ್ಟ ಬುದ್ಧಿ ಯಾರ ನಡುವಿನ ಜಗಳವನ್ನು ಪರಿಹರಿಸಲಿ ಎಂದು ಧರ್ಮಾಧಿಕರಣರು ವಟವೃಕ್ಷದ ಸಮೀಪಕ್ಕೆ ಸಾಕ್ಷಿ ಹೇಳಲು ಏನು ಮಾಡ್ತಾನಪ್ಪ ಅಂದ್ರೆ ಬರ್ತಾನೆ ಸೊ ವಿದ್ಯಾರ್ಥಿಗಳೇ ಇಲ್ಲಿಯವರೆಗೆ ನಾವು ಏನು ಮಾಡಿದ್ದೀವಿ ಅಂತಂದರೆ ಪ್ರಥಮ ಭಾಷೆ ಕನ್ನಡದಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ನಾವು ಬರ್ತಕ್ಕಂಥ ಗದ್ಯ ಪಾಠದ ಸೊ ಯುದ್ಧ ಪಾಠದಿಂದ ಹಿಡಿದು ವೃಕ್ಷ ಸಾಕ್ಷಿ ಪಾಠದವರೆಗೆ ನಾವು ಏನು ಮಾಡಿದ್ದೀವಿ ತುಂಬ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ ಕ್ವೆಶನ್ಸ್ಗಳನ್ನು ಕವರ್ ಮಾಡಿದ್ದೀವಿ ಸೊ ಇದರಲ್ಲಿ ನಿಮ್ಮ ಎಕ್ಸಾಮಿನೇಷನ್ಗೆ ತುಂಬಾ ಹೆಲ್ಪ್ ಆಗ್ತವೆ ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಕ್ವೆಶನ್ಸ್ಗಳು ಸಹಿತ ಖಂಡಿತವಾಗಿ ಬರ್ತವೆ ಅಂತ ಹೇಳ್ತೀನಿ ಸೊ ಇನ್ನು ನಾವು ಮುಂದಿನ ಭಾಗದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಪದ್ಯ ಭಾಗದಿಂದ ಒಂದು ಅಂಕದ ಪ್ರಶ್ನೆಗಳು ಆಮೇಲೆ ಗದ್ಯ ಭಾಗದಿಂದ 2-3 ಆಮೇಲೆ ಸಂದರ್ಭ ಕವಿ ಪರಿಚಯ ಅಂತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವೆಶನ್ಸ್ಗಳನ್ನೇ ಹಾಕ್ತೀವಿ ಸೊ ಭಾಳಷ್ಟು ಕ್ವೆಶನ್ಸ್ಗಳನ್ನು ಹಾಕೋದಿಲ್ಲ ಸೊ ಲಾಸ್ಟ್ ಮೂಮೆಂಟ್ಗೆ ಇವಷ್ಟು ತಾವುಗಳು ಕಡ್ಡಾಯವಾಗಿ ಸ್ವಲ್ಪ ತಯಾರಿ ಮಾಡ್ಕೊಂಡು ಹೋಗಿದ್ದೆ ಆದರೆ ಎಕ್ಸಾಮಿನೇಷನ್ನಲ್ಲಿ ಏನಾಗ್ತದೆ ಅಂತಂದರೆ ನೀವು ಹೆಚ್ಚು ಅಂಕಗಳನ್ನು ಗಳಿಸ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಸೊ ಇಲ್ಲಿ ಹಾಕ್ತಕ್ಕಂಥ ಕ್ವೆಶನ್ಸ್ಗಳೆಲ್ಲನೂ ಕೂಡ ಏನಾಗಿದ್ದಾವಪ್ಪ ಅಂದರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿ ಭಾಳಷ್ಟು ನಾವು ನಿರೀಕ್ಷೆಯನ್ನು ಮಾಡಬಹುದು ಅಂತ ಹೇಳ್ತೀವಿ ಸೊ ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿ ಸೊ ಮುಂದಿನ ಒಂದು ಭಾಗಗಳಲ್ಲಿ ನೀವೇನು ಮಾಡಿ ಅಂತಂದರೆ ಪದ್ಯ ಭಾಗದ ಕ್ವೆಶನ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡಿ ಜೊತೆ ಜೊತೆಗೆ ಏನು ಮಾಡಿ ಅಂತಂದರೆ 2-3 ವಾಕ್ಯ ಸಂದರ್ಭ ಸೊ ಪರೀಕ್ಷೆ ಮುಗಿಯುವವರೆಗೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯದಲ್ಲಿ ಕ್ವೆಶನ್ಸ್ಗಳನ್ನು ಹಾಕ್ತೀವಿ ಬಟ್ ವಿಡಿಯೋವನ್ನು ಖಂಡಿತವಾಗಿ ತಾವೆಲ್ಲರೂ ಕೂಡ ಏನು ಮಾಡಬೇಕು ಅವಶ್ಯವಾಗಿ ಲೈಕ್ ಮಾಡಬೇಕು ಶೇರ್ ಮಾಡಬೇಕು ಜೊತೆಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಸೊ ನಾಟ್ ಓನ್ಲಿ ಕನ್ನಡ ಸೊ ನಾವೆಲ್ಲ ವಿಷಯದಲ್ಲಿ ವಿಡಿಯೋವನ್ನು ಹಾಕ್ತಾ ಇದ್ದೀವಿ ಕೀಪ್ ವಾಚಿಂಗ್ ಥ್ಯಾಂಕ್ ಯು